ಜಲ್ದಿ ಬಂದ ಬಾಯಾಗ ಸಿಗರೇಟ್ ಹಚ್ಚ ಸಿಗರೇಟ್ ಮತ್ತೆ ಗೌಡ್ರ ಮಾತ್ರ ಮಾಡ್ಬೇಕಲ್ಲ ಅದ್ರ ಕಂಡು ತಗದ ಎಲ್ಲ ಕಮಿಟಿ ಪಾಪ ಯಾಟ ಪ್ಯಾಕೆಟ್ ಕೊಟ್ಟಾರಲ್ಲ ಸುಮ್ಮ ಹೊಸದ ಆಟ ಹಚ್ಚಿದ ಮಾಸ್ತರ್ ನನಗೂ ಒಟ್ಟು ಫುಲ್ ತಿಂಡಿಲಿ ವಿಲಂದ ಮ್ಯೂಸಿಕ್ ಹಾಕ್ಬೇಕು ಮತ್ ನೀವೇನ್ರಿ ಪತ್ತರ ಮೇಲೆ ಕಲ್ಲು ಹೋದಂಗ ಟಾಂಗ್ ಟುಂಗ್ ಮಾಡಿದ್ರಿ ಮತ್ ನಿಮ್ ಮೇಲೆ ಕೇಸ ಮಾಡವನ ಅಪ್ಪರ ಡೈಲಾಗ್ ಯಾವ್ದು ಹೇಳ್ಬೇಕ್ರಿ ಡೈಲಾಗ್ ಯಾವ್ದು ಹೇಳ್ಬೇಕ್ರಿ ಡೈಲಾಗ್ ಗೊತ್ತಿಲ್ಲ ಇಲ್ರಿ ರೇವಣ್ ಸರ್ ಹೇಳ್ರಿ ಕೇಳ್ರಿ ಯದಾ ಯದಾ ಹಿ ಧರ್ಮಶ್ಯ ग्लानिर्भवति भारत अभ्युत्थानाम् अधर्मस्य तदात्मानं सुजाम्यहम् धर्म संस्थापनार्थाय संभवामि युगे युगे ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ ಇದರ ಅರ್ಥ ಏನ್ ಗೊತ್ತಾ ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ ಅಧರ್ಮ ಕಾಣ ಒಡುತ್ತಿರುವಾಗ ನಮ್ಮಂತ ಕಾಳಧನಿಕರ ದಬ್ಬಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವ್ದಾದ್ರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತೆ ಸಾಧ್ಯನೇ ಇಲ್ಲ 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು ನಿಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂತಿವಿ ಅಂತ ಭಿಕ್ಷಾ ಬೀಳ್ತೀವಿ ಇದರ ಅರ್ಥ ನಮಗೆ ತಿನ್ನಾಕ ಕೂಲಿಲ್ಲಂತಲ್ಲ ನೀವು ನೀಡೋ ಒಂದೇ ಒಂದು ಓಟಿನ ಆಸೆ ಇಲ್ಲ ಸಮುದ್ರ ಮಾತ್ರ ಹೇಳ್ತೇವೆ ಬಣ್ಣ ಬಣ್ಣದ ಕಟ್ಟೆಗಳನ್ನ ಕಟ್ತೀವಿ ತಿನ್ನ ಕನ್ನ ಕೊಡ್ತೀವಿ ಕುಡಿಯಾಕ ಹೆಂಡಾನು ಕೊಡ್ತೀವಿ ಪ್ರಸಂಗ ಬಿದ್ರೆ ಮಗಲಾಗ ಮನಕೊಳಾಕ ಹೆಣ್ಣು ಕೊಡ್ತೀವಿ ಆಮೇಲೆ ಒಂದಲ್ಲ ಎರಡಲ್ಲ 5 ವರ್ಷ ಗುಮ್ತೀವಿ ಗುಮ್ಮಿಸ್ಕೊಳಕ ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ ನಿಮಗೆ ಅರ್ಥ ಆಗಲ್ಲ ಅರ್ಥ ಆದ್ರೂ ಪಕ್ಕ ನನಗೆ ಹೇಳಲ್ಲ ಹೇಳಿದ್ರು ತಿಳ್ಕೊಳ್ಳೋ ಯೋಗನ ಅವ್ರಿಗಿರಲ್ಲ ಯಾಕಂದ್ರೆ ಎಲ್ಲರೂ ಬಿಸಿ ನಮ್ಮ ಉತ್ಸವ ನಮ್ಗೆ ಹೆಚ್ಚಿಗೆ ಊರಿಗೆಲ್ಲ ತೊಗೊಂಡ್ರಿಪ್ಪ ಅನ್ನೋರು ನೀವು ಬದಲಾಗಲ್ಲ ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ ಒಬ್ಬ ಪಾಂಚ ಹಾಕೋದನ್ನು ಬೆಳಕಾಗಿ 100 200 ಆಗ್ಬೇಕಂತ ಆಸೆ ಪಡ್ತಾರೆ ಇದೇ ನಿಮ್ಮ ಮುಸುಳಿ ನಂಬಿಕೊಂಡು ಚುನಾವಣೆಯಲ್ಲಿ ಓಟಿಗೆ 500,000 ಹಂಚಿದನಲ್ಲ ಹೆಂಗ್ ತೆಗಿಬೇಕಪ್ಪ ಹೆಂಗ್ ತೆಗಿಬೇಕು ಭೂಮಿಯಲ್ಲಿ ಒಂದು ಬೆಳೆ ಬಿತ್ತಿದ ರೈತ ಒಂದು ತೆನೆಗೆ ಆಸೆ ಪಡ್ತಾನೆ ನಾವು ಆಸೆ ಪಡತ್ತಪ್ಪ ದಟ್ ಈಸ್ ಮೈ ಓನ್ ಬಿಸಿನೆಸ್ ನಿಮ್ಮ ಮೇಲೆ ಬಂಡವಾಳ ಹಾಕಿದ್ರಿಂದ ನಿಮ್ಮೆಲ್ಲ ತಗೊಳಕಬೇಕು ಅದನ್ನ ತಲೆ ಹಿಡಿದಾದ್ರೂ ತೆಗಿತೀವಿ ತಲೆ ಹೊಡೆದಾದ್ರೂ ತೆಗಿತೀವಿ ಒಟ್ಟಿನೊಳಗೆ ಹಿಂದೆ ಬಿದ್ದರೆ ಬೋಟ್ ಮುಚ್ಕೋಬೇಕು ಅಷ್ಟೇ ಸರ್ಕಾರಿ ಸಾಲಿ ಮಾಡಿಕೊಡ್ರಿ ರೋಡ್ ಕೆಟ್ಟ ರೋಡ್ ಮಾಡಿಕೊಡ್ರಿ ದವಾಖಾನಿ ಮಾಡಿಕೊಡ್ರಿ ಅಂದ್ರೆ ಹಿಂದೆ ಬಿದ್ದರೆ ಬೋಕ್ಯಾರ ನಮ್ಮ ಅಪ್ಪ ಮುಸ್ತಾನ ನೀವು ಯಾವತ್ತಿದ್ರು ಅಲ್ಲೇ ಇರಬೇಕು ನಾವು ಇಲ್ಲೇ ಇರಬೇಕು ಸಾಕು ಬೇಕಾ